ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಸೌಖ್ಯವಾಗಿದ್ದೀರಾ? ಯೇಸುನೊಂದಿಗೆ ನಡೆಯುತ್ತಿದ್ದೀರಾ? ನಿತ್ಯವೂ ಆತನೊಟ್ಟಿಗೆ ನಡೆಯಬೇಕು, ಆತನೊಟ್ಟಿಗೆ ಸೇರಿ ಬಾಳಬೇಕು. ಅದಕ್ಕೆ ಈ ಕಾರ್ಯಕ್ರಮದ ಮೂಲಕ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಎಷ್ಟು ಸುಂದರ ಸ್ಥಳ ಅಲ್ಲವಾ? ದೇವರು ನಮ್ಮನ್ನು ನೈಸರ್ಗಿಕ ವಾತಾವರಣದಲ್ಲಿ ಮುನ್ನಡೆಸುವವರು. ಅನೇಕರು ಮುಂಜಾನೆ ವಾಕಿಂಗ್ ಹೋಗುತ್ತಾರಲ್ಲ, ನನಗೆ ಈ ನೈಸರ್ಗಿಕ ವಾತಾವರಣದಲ್ಲಿ ವಾಕಿಂಗ್ ಹೋಗುವುದೆಲ್ಲ ಬಹಳ ಇಷ್ಟ. ನಾವು ಸೇವೆಗಾಗಿ ಬಂದಿದ್ದಾಗ ಊಟಿಯಲ್ಲಿ ಮುಂಜಾನೆ ವಾಕಿಂಗ್ ಹೋಗುವುದು, ಎಷ್ಟು ಸುಂದರವಾದ ಪ್ರದೇಶ ನೋಡಿದ್ದೀರಾ? ದೇವರು ಎಷ್ಟು ಸುಂದರವಾಗಿ ಸೃಷ್ಟಿಸಿದ್ದಾರೆ. ಯಾಕೆ ಇದನ್ನೆಲ್ಲ ಸೃಷ್ಟಿಸಿದರು? ನನ್ನ ಮಕ್ಕಳು, ಇಲ್ಲಿ ಬಾಳುವಂತ ನನ್ನ ಜನರು ಇದನ್ನು ನೋಡಿ ಎಂಜಾಯ್ ಮಾಡಬೇಕು, ಸವಿಯಬೇಕು, ಮನೋಲ್ಲಾಸ ಪಡಬೇಕು ಎಂಬುದಕ್ಕಾಗಿ. ಸ್ವಲ್ಪ ವ್ಯಾಧಿಯಲ್ಲಾದರೆ, ಡಿಪ್ರೆಷನ್ ಬಂದರೆ ಡಾಕ್ಟರ್ಸ್ ಹೇಳುತ್ತಾರೆ, ಒಂದು ಬೆಟ್ಟ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಶಾಂತವಾದ ಸ್ಥಳದಲ್ಲಿ ಅವರು ಇರಲಿ, ಆರೋಗ್ಯವಾಗಿ ಇರಬಹುದು ಎಂದು ಹೇಳುತ್ತಾರಲ್ಲ. ಹಾಗೆ ಈ ರೀತಿಯೊಂದು ಸುಂದರ ಸ್ಥಳ ನೋಡಿರಿ. ಇಂದು ಸತ್ಯವೇದದಲ್ಲಿ ಕೀರ್ತನೆಗಳು 143:9 ವಾಕ್ಯದಲ್ಲಿ ದಾವಿದನು ಎಂಬ ರಾಜ ಅವನು ದೇವರ ಬಳಿ ಹೇಳುವಂತ ಒಂದು ಅದ್ಭುತವಾದ ಮಾತು. ಯಹೋವನೇ, ನಿನ್ನನ್ನೇ ಮರೆಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸು. ಒಂದು ಸುಂದರ ಪ್ರಾರ್ಥನೆ ಅಲ್ಲವಾ? ದಾವಿದನು ಕೂಡ ಈ ರೀತಿ ಅರಣ್ಯ ಪ್ರದೇಶ ಗುಡ್ಡಗಳಲ್ಲಿ ಅವಿತು ಓಡಿದನು ಎಂದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಅರಣ್ಯ ಪ್ರದೇಶದಲ್ಲಿ ಅವನು ಅವಿತಿದ್ದನು, ಗುಡ್ಡಗಳಲ್ಲಿ ಅವಿತುಕೊಂಡಿದ್ದನು. ಯಾಕೆಂದರೆ ಅವನಿಗೆ ಅನೇಕ ಶತ್ರುಗಳು. ಅವನ ಮೇಲೆ ಹೊಟ್ಟೆ ಕಿಚ್ಚುಗೊಂಡು ಒಂದು ದೇಶದ ರಾಜನೇ ತನ್ನ ಸೈನ್ಯದೊಟ್ಟಿಗೆ ದಾವಿದನನ್ನು ನಾಶ ಮಾಡಬೇಕೆಂದು ಹುಡುಕಿದನು. ಅದಕ್ಕೆ ಒಂದೊಂದು ಸ್ಥಳಗಳಾಗಿ ಅರಣ್ಯ, ಬೆಟ್ಟ ಪ್ರದೇಶ ಎಂದು ಅನೇಕ ಸ್ಥಳಗಳಿಗೆ ಸುತ್ತಿ ಅವನು ತಪ್ಪಿಸಿಕೊಂಡು ಓಡಬೇಕಾಗಿ ಬಂತು. ಆದರೆ ದೇವರು ಸುಂದರವಾಗಿ ಅವನನ್ನು ತಪ್ಪಿಸಿದರು. ಅದನ್ನೇ ಹೇಳುತ್ತಾನೆ, ಯಹೋವನೇ, ಶತ್ರುಗಳಿಂದ ನನ್ನನ್ನು ಬಿಡಿಸು. ಅವನು ಸುಂದರವಾಗಿ ಆ ಪ್ರಾರ್ಥನೆ ಮಾಡಿದ್ದರಿಂದ ದೇವರು ಬಿಡಿಸಿದರು. ಅವನ ಮೇಲೆ ಯಾರೂ ಕೈ ಇಡಲು, ನಾಶ ಮಾಡಲು ಆಗಲಿಲ್ಲ. ದೇವರು ಅವನನ್ನು ಸಂರಕ್ಷಿಸಿದರು. ಒಂದು ದೇಶದ ರಾಜನಿಗೂ ಅವನ ಸೈನ್ಯಕ್ಕೂ ಅವನನ್ನು ಬಿಡಿಸಿ ತಪ್ಪಿಸಿದರು. ಅಂದರೆ ದೇವರು ಎಷ್ಟು ದೊಡ್ಡ ದೇವರಲ್ಲವ? ನಿಮ್ಮನ್ನು ಬಿಡಿಸುವರು. ನಿಮ್ಮನ್ನು ತಪ್ಪಿಸಿದ್ದಾರಲ್ಲ, ಕಳೆದ ಕಾಲದಲ್ಲಿ ತಪ್ಪಿಸಿದ್ದಾರೆ. ಎಷ್ಟು ಆಪತ್ತುಗಳು, ಶತ್ರುಗಳು, ಹೊಟ್ಟೆ ಕಿಚ್ಚುಳ್ಳ ಜನರು ನೀವಿರುವಂತಹ ಸ್ಥಳದಲ್ಲಿ, ಕೆಲಸ ಮಾಡುವ ಸ್ಥಳದಲ್ಲಿ, ನೀವು ಬಿಸ್ನೆಸ್ ಮಾಡುವ ಸ್ಥಳದಲ್ಲಿ, ಆದರೆ ಅವರ ಕ್ರಿಯೆಗಳು, ಅವರ ವಿರೋಧಗಳು, ಅವರ ಕೇಡುಗಳು ನಿಮ್ಮನ್ನು ಬಾಧಿಸದೇ ಇರುವಂತೆ ನಿಮ್ಮನ್ನು ತಪ್ಪಿಸಿ ನಡೆಸಿದ್ದಾರೆ. ಇನ್ನು ಮುಂದೆಯೂ ತಪ್ಪಿಸುವರು. ಆದ್ದರಿಂದ ಸನ್ನಿವೇಶ ನೋಡಿ ಭಯಪಡಬೇಡಿ. ಯಾವಾಗಲೂ ಪ್ರಾರ್ಥನೆ ಮಾಡಿರಿ. ಹಾಗೊಂದು ಕಾರ್ಯ ಬರುವಾಗ ದಾವಿದನಂತೆ, ಯಹೋವನೇ, ಶತ್ರುಗಳಿಂದ ನನ್ನನ್ನು ಬಿಡಿಸು, ಹಾಗೆಂದು ಒಂದು ಪ್ರಾರ್ಥನೆ ಮಾಡಿರಿ, ಸಾಕು. ದೇವರು ಸುಂದರವಾಗಿ ನಿಮ್ಮನ್ನು ಬಿಡಿಸಿ ನಡೆಸುವರು. ಇಂದು ಆ ರೀತಿಯಾದ ಒಂದು ಆಪತ್ತಿನ ಪರಿಸ್ಥಿತಿಯಲ್ಲಿ ಇದ್ದೀರಾ? ನನ್ನ ಶತ್ರುಗಳು ಹೆಚ್ಚಿದ್ದಾರೆ, ಈ ರೀತಿಯಾದ ಶತ್ರುಗಳು ನನ್ನನ್ನು ಹಗೆ ಮಾಡುವವರು ಮನೆಯೊಳಗೂ ಇದ್ದಾರೆ, ಕೆಲಸ ಮಾಡುವ ಸ್ಥಳದಲ್ಲೂ ಇದ್ದಾರೆ, ಚರ್ಚ್ನಲ್ಲಿ ಕೂಡ ಇದ್ದಾರೆ, ಎಲ್ಲ ಸ್ಥಳಗಳಲ್ಲೂ ನನ್ನನ್ನು ಹಗೆ ಮಾಡುವವರು, ಶತ್ರುಗಳು ಇದ್ದಾರೆ ಎಂದು ಕಂಗಾಲಾಗುತ್ತೀರಾ? ದೇವರು ನಿಮ್ಮನ್ನು ತಪ್ಪಿಸಿ ಸುಂದರವಾಗಿ ನಡೆಸುವರು. ಪ್ರಾರ್ಥಿಸೋಣವ? ತಂದೆಯೇ, ನಮ್ಮ ಶತ್ರುಗಳಿಂದ ನಮ್ಮನ್ನು ತಪ್ಪಿಸಿ, ಬಿಡಿಸಿ, ಸಂರಕ್ಷಿಸಿ ಮುನ್ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್, ಆಮೇನ್.